ರಂಜಾನ್ ಸರಕುಂಭ ಮತ್ತು ಸಂಭ್ರಮದ ಜೋಕಾಲಿ ಅಂತಕ್ಕಂಥ ಪಠ್ಯ ಪೂರ್ವಪೋಷಕ ಅಧ್ಯಯನ ಅಂತ ಬಗ್ಗೆ ತಿಳ್ಕೋಣ. ಇಲ್ಲಿ ಹೆಣ್ಮಕ್ಕಳ ಸಂಭ್ರಮ ಸಡಗರ ಮತ್ತು ನೋವು ನಲಿವುಗಳು ಇವುಗಳೆಲ್ಲವನ್ನ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಈ ಒಂದು ರಂಜಾನ್ ಸರಕುಂಭ ಅಂತಕ್ಕಂಥ ಒಂದು ಪಾಠದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾವ ರೀತಿ ಹೆಣ್ಣು ತಾನು ಒಂದು ಜೀವನದ ಕಷ್ಟ ಸುಖಗಳನ್ನು ಅನುಭವಿಸ್ತಾಳೆ ಅಂತಕ್ಕಂಥದ್ದನ್ನ ಬಗ್ಗೆ ತಿಳ್ಕೊಂಡು ನೋಡಿ. ಚಾಂದ್ ಕಾಣಲು ಕಣ್ಣುಗಳು ಮುಗಿಲಂಗಳದಂತ ನೆಟ್ಟಿದ್ದವು. ಚಾಂದ್ ಅಂತ ಅಂದರೆ ಚಂದ್ರ. ಬರ್ಕಳಿ ಕೆಲವೊಂದು ಪದಗಳನ್ನ ಹೇಳ್ತಾ ಇದ್ದಾಗ ಏನು ಮಾಡಬೇಕು, ನೀವು ಬರ್ಕೋತಾ ಇರಬೇಕು. ಚಾಂದ್ ಅಂತ ಅಂದರೆ ಚಂದ್ರ. ಚಂದ್ರನನ್ನ ನೋಡಲು ಕಣ್ಣುಗಳು ಮುಗಿಲಂಗಳದಲ್ಲಿ ನೆಟ್ಟಿದ್ದವು. ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಚಂದ್ರೋದಯಕ್ಕೋಸ್ಕರ ಮುಸ್ಲಿಂ ಬಾಂಧವರು ಏನು ಮಾಡ್ತಾ ಇರ್ತಾರೆ, ಕಾಯ್ಕೊಂಡಿರ್ತಾರೆ ಹೌದಲ್ವಾ. ಸೊ ಅದೇ ರೀತಿಯಲ್ಲಿ ಆ ಚಾಂದ್ ಅಂದರೆ ಚಂದ್ರ, ಆ ಚಂದ್ರನನ್ನು ನೋಡೋದಕ್ಕೆ ಎಲ್ಲ ಜನರ ಕಣ್ಣುಗಳು ಆಕಾಶದ ಹತ್ತಿರಕ್ಕೆ ಎಲ್ಲವೂ ನೆಟ್ಟಿದ್ದು, ಎಲ್ಲ ಕಣ್ಣುಗಳು ಆಕಾಶದ ಕಡೆಗೆ ಇತ್ತು. ರಂಜಾನ್ ಹಬ್ಬದ ಸೊಬಗಿಗೆ ಮನ ಕಾತರಿಸುತ್ತಿತ್ತು. ಆ ರಂಜಾನ್ ಹಬ್ಬದ ಸೊಬಗಿತ್ತಲ್ಲ, ಸಂಭ್ರಮ ಇತ್ತಲ್ಲ, ಆ ಸಂಭ್ರಮಕ್ಕೋಸ್ಕರ ಈ ಒಂದು ಹಬ್ಬದ ಸೊಬಗಿಗೋಸ್ಕರ ಆ ಮನಸ್ಸು ಎಲ್ಲರ ಮನಸ್ಸು ಕಾತರಿಸ್ತಾ ಇತ್ತು. ಹಬ್ಬದಲ್ಲಿ ನಾವು ಎಷ್ಟು ಖುಷಿಯಿಂದ ಕಾಯ್ತಾ ಇತ್ತು, ಹಬ್ಬಗಳಿಗೋಸ್ಕರ ಹಬ್ಬದ ಆಚರಣೆಗೋಸ್ಕರ ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಷಯ ಹೌದಲ್ವಾ. ಹಾಗಾಗಿ ಅದೇ ರೀತಿಯಲ್ಲಿ ಮುಸ್ಲಿಂ ಬಾಂಧವರು ಏನು ಮಾಡ್ತಾ ಇದ್ರು, ಹಬ್ಬದ ಒಂದು ಸಂಭ್ರಮಕ್ಕೋಸ್ಕರ ಕಾಯ್ಕೊಂಡಿದ್ದು. ಅಲ್ಲಿ ಕಂಜೂಸ್ ತಮ್ಮನ ಕಂಜೂಸ್ ಕಂಜೂಸ್ ಅಂದ್ರೆ ಗೊತ್ತಲ್ಲ, ನಾವು ಹೇಳ್ತೀವಿ ಜಿಪ್ಪುಣ ಅಂತ ಕರಿತೀವಿ ಹೌದಲ್ವಾ. ಅಂದ್ರೆ ಇನ್ನು ಕಂಜೂಸ್ ಅಂತಂದ್ರೆ ಹೆಚ್ಚು ದುಡ್ಡನ್ನು ಖರ್ಚು ಮಾಡದಿರ್ತಕ್ಕಂಥವ್ರನ್ನ ಕಂಜೂಸ್ ಅಂತ ಕರಿತೀವಲ್ವಾ. ಆ ಕಂಜೂಸ್ ತಮ್ಮನಾಗಿರ್ತಕ್ಕಂತಹ ಮೆಹರಾಜನ ಹೆಂಡತಿ ಆಲಿಯ. ಇಲ್ಲಿ ಒಬ್ಬ ವ್ಯಕ್ತಿಯ ಚಿತ್ರಗಳು ಕೊಡ್ತಾರೆ. ಕಂಜೂಸ್ ತಮ್ಮನ ತಮ್ಮ ಯಾರು, ಮೆಹರಾಜು. ಮೆಹರಾಜ ಹೆಂಡತಿ ಆಲಿಯ. ಆಲಿಯಾಳ ಹೃದಯ ತುಂಬಾ ದೊಡ್ಡದು, ಗಂಡ ತುಂಬಾ ಕಂಜೂಸು, ಹೆಂಡತಿ ತುಂಬಾ ಏನು ಉದಾರ ಮನಸ್ಸುಗಳು. ಉದಾರತೆ ಅಂತಂದ್ರೆ ಗೊತ್ತಲ್ವಾ, ಬಡವರು ಅಂತಂದ್ರೆ ಇನ್ನು ಜಾಸ್ತಿ ಕರುಣೆ ಇರತಕ್ಕಂಥದ್ದು, ನಮ್ಮವರು ತಮ್ಮವರು ಅಂತಂದ್ರೆ ಅತಿ ಹೆಚ್ಚಿನ ಬಾಂಧವ್ಯ ಅಂತಕ್ಕಂಥದ್ದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಿದ್ದಂತಹ ಮಹಿಳೆ ಯಾರು, ಆಲಿಯ. ಅದಕ್ಕೆಂದೇ ಪ್ರತಿ ವರ್ಷ ರಂಜಾನ್ ಹಬ್ಬಕ್ಕೆ ಹೊಸ ಬಟ್ಟೆಗಳು ಅವಳಿಂದ ಉಡುಗೊರೆಯಾಗಿ ಬರುತ್ತವೆ. ಅದೇ ಕಾರಣಕ್ಕೋಸ್ಕರ ಪ್ರತಿ ವರ್ಷ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಏನ್ ಮಾಡ್ತಾಳೆ ಅವಳು, ಹಬ್ಬಕ್ಕೆ ಹೊಸ ಹೊಸ ಬಟ್ಟೆಗಳನ್ನು ಉಡುಗೊರೆಯಾಗಿ ಕೊಡ್ತಾರೆ ರಂಜಾನ್ ಹಬ್ಬದಲ್ಲಿ ಹೌದಲ್ವಾ. ನಾವ್ ಹೆಂಗೆ ನಾವು ಹಬ್ಬದಲ್ಲಿ ನಾವು ಬಿಟ್ಟಕ್ಕೂ ಅಚ್ಚುಕಟ್ಟಾಗಿ ನಾವು ಊಟ ಮಾಡ್ಕೊಂಡು ಇರ್ತೀವಿ, ಆದ್ರೆ ರಂಜಾನಲ್ಲಿ ಆ ರೀತಿಯಲ್ಲಿ ಅವ್ರು ಏನ್ ಮಾಡ್ತಾರೆ, ಆ ಉಡುಗೊರೆಗಳನ್ನು ಕೊಡ್ತಾರೆ, ಗಿಫ್ಟ್ ಗಳನ್ನು ಕೊಡ್ತಕ್ಕಂಥದ್ದು, ಬಟ್ಟೆಗಳನ್ನು ಕೊಡ್ತಕ್ಕಂಥದ್ದು, ಉಡುಗೊರೆಗಳನ್ನು ಇದೇ ರೀತಿ ಕೊಡ್ತಕ್ಕಂತಹ ಒಂದು ಪದ್ಧತಿ ಅವರಲ್ಲಿ ಇದೆ. ಹೊಸ ಬಟ್ಟೆಯಲ್ಲಿ ಉಡುಗೊರೆಯಾಗಿ ಅವಳು ಕೊಡ್ತಾ ಇದ್ದು ಕೊಡ್ತಿದ್ದವಳು ಯಾರು, ಮೆಹರಾಜ ಹೆಂಡತಿ ಆಲಿಯ. ಕಡೆಗೂ ಚಾಂದ್ ಮುಖ ತೋರಿದ ಮೇಲೆ ಹಬ್ಬದ ಸಡಗರಗಳು ಶುರುವಾದವು. ಆ ಕೊನೆಗೂ ಚಂದ್ರ ಅಂತಕ್ಕಂಥ ಮುಖವನ್ನು ತೋರಿಸಿದ ಮೇಲೆ ಹಬ್ಬದ ಸಡಗರಗಳೆಲ್ಲವೂ ಕೂಡ ಶುರುವಾಗ್ತಾ ಹೋಗುತ್ತೆ. ಅಂದರೆ ಹೆಚ್ಚು ಖುಷಿಯನ್ನು ಅವರು ಕಾಣ್ತಾ ಇರ್ತಾರೆ. ಹಿಂದಿನ ದಿನ ರಾತ್ರಿ, ಹಿಂದಿನ ದಿನ ಅಂದರೆ ಹಬ್ಬದ ಹಿಂದಿನ ದಿನ ರಾತ್ರಿ, ನಗರದ ಬಜಾರ್ ಎಲ್ಲ, ಬಜಾರ್ ಅಂತಂದರೆ ಮಾರ್ಕೆಟ್ಗಳು, ಇಡೀ ಹಬ್ಬದ ಹಬ್ಬದ ಹಿಂದಿನ ದಿನ ಊರಿನ ಮಾರುಕಟ್ಟೆಗಳೆಲ್ಲ ಬೆಳಕಿನ ಜಗಮಗದಿಂದ ಹೊಳೆಯುತ್ತಿತ್ತು. ಬೆಳಕಿನ ಎಲ್ಲ ಲೈಟ್ ಅರೇಂಜ್ಮೆಂಟ್ ಅನ್ನು ಮಾಡಿದ್ರು, ಲೈಟ್ ಅರೇಂಜ್ಮೆಂಟ್ ಅನ್ನು ಮಾಡಿ ಇಡೀ ಊರ ಏನು ಮಾಡ್ತಾ ಇತ್ತು, ಹೊಳಿತಾ ಇತ್ತು, ಖುಷಿ ಖುಷಿಯಿದೆ. ಹೀಗೆ ಮೈಸೂರು ದಸರಾ ಸಂದರ್ಭದಲ್ಲಿ ಇಡೀ ಮೈಸೂರು ಒಂದು ಗೆಲುವಿನ ಸಂಭ್ರಮದ ವಾತಾವರಣವನ್ನು ಕಾಣ್ತಾ ಇದೆಯೋ, ಅದೇ ರೀತಿಯಲ್ಲಿ ಈ ಮುಸ್ಲಿಂ ಬಾಂಧವರ ಊರುಗಳಲ್ಲೂ ಕೂಡ ಆ ಮಾರುಕಟ್ಟೆಗಳೆಲ್ಲ ಅತಿ ಹೆಚ್ಚಿನ ಸಂಭ್ರಮದಿಂದ ಕಾಣಿಸ್ತಾ ಇತ್ತು. ಉಪವಾಸ ಆರಂಭವಾದ ಮೇಲೆ, ಉಪವಾಸ ಎಲ್ಲ ಶುರುವಾದ ಮೇಲೆ ಹೆಚ್ಚು ಕಡಿಮೆ ರಾತ್ರಿಗಳು ಆಗಲಾಗುತ್ತೆ. ಒಂದು ಉಪವಾಸ ಎಲ್ಲ ಶುರುವಾಗುತ್ತಲ್ಲ, ರಂಜಾನಲ್ಲಿ ಒಂದು ತಿಂಗಳು ಏನು ಮಾಡ್ತಾರೆ, ಉಪವಾಸವನ್ನು ಇರ್ತಾರೆ. ಆ ಉಪವಾಸ ಇರುವಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ರಾತ್ರಿ ಹಗಲುಗಳೆಲ್ಲ ಒಂದೇ ಆಗಿರುತ್ತೆ. ಅವರಿಗೆ ರಾತ್ರಿ ಎನ್ನುವಂಥದ್ದಿಲ್ಲ, ಹಗಲು ಅಂತಕ್ಕಂಥದ್ದಿಲ್ಲ. ಯಾಕೆಂದರೆ ಮಧ್ಯಾಹ್ನ ಒಂದು ಗಂಟೆಗೆ ಹೇಳ್ತಾ ಇರ್ತಾರೆ, 2 ಗಂಟೆಗೆ ಹೇಳ್ತಾ ಇರ್ತಾರೆ, ಕೆಮ್ಮಲು ಅಂತಕ್ಕಂಥದ್ದು 2 ಗಂಟೆ ಆಗಿರುತ್ತೆ. ಸೊ ಹಾಗಾಗಿ ಅವೆಲ್ಲವೂ ಕೂಡ ಅವ್ರಿಗೆ ಏನಾಗಿರಲ್ಲ, ಒಂದೇ ರೀತಿ ಆಗಿರುತ್ತೆ, ಡಿಫ್ರೆನ್ಸ್ ಕಾಣಿಸಲ್ಲ. ಜೊತೆಗೆ ದೀಪಾವಳಿಯ ಸಾಲು ದೀಪಗಳು ಬಳಿದಂತೆ ಏನು ಮಾಡ್ತವೆ, ದೀಪಾವಳಿಯಲ್ಲಿ ನಾವು ಸಾಲು ದೀಪಗಳನ್ನು ಯಾವ ರೀತಿ ಒಂದೊಂದಾಗಿಸ್ತಾ ಹೋಗ್ತೀವೋ ಆ ರೀತಿಯಲ್ಲಿ ಅವರಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿರುತ್ತೆ. ದಸ್ತರ್ಖಾನದ ಮೇಲೆ ರಂಜಾನ್ ಹಬ್ಬದ ಖಾದ್ಯಗಳು, ಅವರೇನು ಮಾಡ್ತಾರೆ, ಊಟಕ್ಕಿಂತ ಮುಂಚೆ ಒಂದು ದಸ್ತರ್ಖಾನ ಅಂತಂದರೆ ಆ ಊಟಕ್ಕೆ ಆಗ್ತಕ್ಕಂಥ ಒಂದು ಏನು ಇದಿದೆ, ಊಟಕ್ಕೆ ಆಗುವಂತಹ ಒಂದು ನಾವೇನಂತ ಕರಿತೀವಿ, ಚಾಪೆ ಅಂತ ಕರಿತೀವಿ ಅಲ್ವಾ, ಆ ರೀತಿಯಲ್ಲಿ ಒಂದು ಬಟ್ಟೆ ಇರುತ್ತೆ. ಆ ಬಟ್ಟೆಯನ್ನು ಹಾಕ್ತಾರೆ, ಅದರ ಮೇಲೆ ರಂಜಾನ್ ಹಬ್ಬದ ಖಾದ್ಯಗಳು, ಖಾದ್ಯಗಳು ಅಂದರೆ ರುಚಿ ರುಚಿಯಾದಂತಹ ಊಟಗಳು, ರಂಜಾನ್ ಹಬ್ಬಕ್ಕೋಸ್ಕರ ಸಂಭ್ರಮಕ್ಕೋಸ್ಕರ ರುಚಿ ರುಚಿಯ ಊಟವನ್ನು ಮಾಡಿರ್ತಾರಲ್ವ, ಅವುಗಳು ರುಚಿಯಾದ ಗುಲ್ಗುಲೆ ಮತ್ತು ರುಚಿಯಾಗಿರ್ತಕ್ಕಂಥ ಗುಲ್ಗುಲೆ, ಗುಲ್ಗುಲೆ ಅಂದರೆ ರಸಗುಲ್ಲ, ರುಚಿಯಾಗಿರ್ತಕ್ಕಂಥ ರಸಗುಲ್ಲ ಮಾಡಿರ್ತಾರೆ. ಜೊತೆಗೆ ರಸ ಮಾಡಿರ್ತಾರೆ, ರಸಗುಲ್ಲಕ್ಕೆ ರುಚಿಗಳಕ್ಕೆ ರಸ ಬೇಕಲ್ಲ, ರಸ ಬೇಕಲ್ಲ ಅಂತ.
ಅದು ರೆಡಿಯಾಗಿರುತ್ತೆ ಅಷ್ಟೇ ಅಲ್ಲ, ಹಾಲಿನಿಂದ ತಯಾರಿಸಿದ ಸುರಕುಂಭ, ಸುರಕುಂಭ ಅಂದರೆ ಕೀರು, ಹಾಲಿನಿಂದ ನಾವು ಆಲ್ಕೇನನ್ನು ಮಾಡ್ತೀವಲ್ಲ, ಎಷ್ಟು ಸೂಪರಾಗಿ ಮಾಡ್ತಾರೆ ಗೊತ್ತಾ, ಅದರಲ್ಲಿ ವೆರೈಟಿ ಆಗಿರುತ್ತೆ ಡಿಶಸ್, ಚೆನ್ನಾಗಿರುತ್ತೆ. ಪ್ರೀತಿಯಿಂದ ಬಳಸುವ ಫರ್ವಿನ್ ಬೇಗಳ ಬೇಗಮಗಳ ಕೈ ತುಂಬ ಅರಳಿದ ಮೇಲಲ್ಲಿ, ಆ ಪ್ರೀತಿಯಿಂದ ಊಟವನ್ನು ಬಡಿಸ್ತಾ ಇದ್ದಾಳೆಲ್ಲ ಯಾರು, ಫರ್ವಿನ್ ಬೇಗಮ್ ಅಂತಕ್ಕಂಥವಳು, ಅವಳ ಕೈಯ ತುಂಬ ಅರಳಿದ ಮೇಲೆ ಅವರು ಮೆಹಂದಿ ಗೋರಂಟಿಯನ್ನು ಹಚ್ಚುತ್ತಾರೆ ಗೊತ್ತಲ್ವಾ, ಏನು ಇದೆ ಏನೋ ಬೆರಳಿನ ತುದಿಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಏನು ಮಾಡ್ತಾ ಹೋಗ್ತಾರೆ, ಅವ್ರು ಗೋರಂಟಿಯನ್ನು ಹಾಕ್ತಾ ಹೋಗ್ತಾರೆ, ಅಂದರೆ ಮೆಹಂದಿಯನ್ನು ಹಚ್ತಾ ಇರ್ತಾರೆ ಆ ಅರಳಿರ್ತಕ್ಕಂಥ ಮೇಲಿ. ಬೆರಳ ತುದಿಗೆ ಗಾಢ ಹೊಳಪಿರೋ ಬಣ್ಣ ಬಣ್ಣ, ಅದು ಬೆರಳಿನ ತುದಿಗೆ ಏನು ಮಾಡಿದ್ದಾರೆ, ಜಾಸ್ತಿ ಮೆಹಂದಿಯನ್ನು ಮೆಚ್ಚಿ ಗಾಢವಾದಂತಂದರೆ ಡಾರ್ಕ್ ಕಲರ್ ಬಣ್ಣ ಬರೋ ರೀತಿ ಮಾಡ್ತಕ್ಕಲ್ವ, ಆ ಬಣ್ಣವನ್ನು ಹಾಕೊಂಡಿದ್ದಾರೆ. ಕಲ್ಲೆನ್ನುವ ಬಳೆಗಳು, ಆ ಬಳೆಗಳು ಏನು ತುಂಬ ಬಳೆಗಳನ್ನು ಹಾಕಿರ್ತಾರೆ, ಕೈ ಹೆಸರು ಗಲ್ಲಂತೆ, ಕೈ ಎತ್ತರ ಗಲ್ಲಂತ ಅಂದಂತೆ. ಮಾತು ಮಾತಿಗೆ ಪ್ರತಿಕ್ರಿಯಿಸುತ್ತಾ ಅಲ್ಲಾಡುವ ಜುಂಕಿ, ಅಷ್ಟೇ ಅಲ್ಲ, ಅವ್ರು ಮಾತಾಡ್ತಕ್ಕಂಥದ್ದು ಜುಂಕಿಗಳು ನೋಡಿದ್ರೆಲ್ಲ ಜುಂಕಿ ಅಂದ್ರೆ ಕಿವಿಗೆ ಆಗ್ತಕ್ಕಂಥ ಅವುಗಳು ಏನು ದೊಡ್ಡ ದೊಡ್ಡದಿರುತ್ತೆ, ಅವ್ರಿಗೆ ಏನದಂತಂದ್ರೆ ಏನದು ಅಲ್ಗಾಡ್ತಾ ಹೋಗುತ್ತೆ. ಜೊತೆಗೆ ಅತ್ತರಿನ ಗಮ, ಅತ್ತರ ಅಂತಂದ್ರೇನು, ಅತ್ತರು ಅತ್ತರು ಅಂತಂದರೆ ಸೆಂಟ್, ಸೆಂಟ್ ಅಂತ ಗೊತ್ತಲ್ವ, ಅಂದರೆ ಪರ್ಫ್ಯೂಮ್ ಯೂಸ್ ಮಾಡ್ತಾರಲ್ವ ಆ ಸೆಂಟು, ಏನು ಜಾಸ್ತಿ ಪರ್ಫ್ಯೂಮ್ ಅಂತಾರೆ ಮುಸ್ಲಿಮ್ಸು. ಸೊ ಹಾಗಾಗಿ ಅದು ಅತ್ತರಿನ ಗಮ. ಈದ್ ಮುಬಾರಕ್, ಎಲ್ಲರಿಗೂ ಕೂಡ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆರೆದವರ ಹೃದಯದಲ್ಲಿ ಆ ಹಬ್ಬದಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಖುಷಿಯಾಗಿ ಗಿಲಕಿ ಆಡ್ತಿತ್ತು, ಸಂತೋಷದಕ್ಕೆ ಗಿಲ್ಕಿ ಆಡ್ತಿದ್ದು. ಗಿಲ್ಕಿ ಅಂದರೆ ಉತ್ತರ ಮಕ್ಕಳಿಗೆ ಆಡೋದಕ್ಕೆ ಕೊಡ್ತಾರಲ್ಲ ಗಿಲ್ಕಿ, ಆ ರೀತಿ ಸದಾ ಕಾಲ ಖುಷಿಯಿಂದ ಕಾಯ್ಕೊಂಡು ಕೂರ್ತಿತ್ತು. ಮನೆಗೆ ಬಂದಾದ ಮೇಲೆ ಅಮೀನಾ ಬೇಗಮ್ಳ ಫೋನ್ ಇತ್ತು. ಮನೆಗೆ ಬಂದ ತಕ್ಷಣ ಅಮೀನಾ ಬೇಗಮ್ ಫೋನ್ ಮಾಡಿದ್ದು, ಮನೆಗೆ ಸುರಕುಂಭ ಕುಡಿಯಲು ಬರಲಿಲ್ಲ ಎಂಬ ಮನಸ್ಸಿತ್ತು, ನಮ್ಮ ಮನೆಗೆ ನೀವು ಸುರಕುಂಭವನ್ನು ಕುಡಲಿಕ್ಕೆ ನೀವು ಮನೆಗೆ ಬರಲಿಲ್ಲ, ಹಾಗಾಗಿ ನಿಮ್ಮ ಮೇಲೆ ನನಗೆ ಬೇಜಾರಿದೆ ಅಂತಕ್ಕಂಥ ವ್ಯಕ್ತಪಡಿಸಿರೋ. ಅದು ನೋಡಿ, ನಂಟರು ಬರಲಿಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಕೇಳುವಂತಹ ಒಂದು ಸಂಪ್ರದಾಯ ಇದೆ ನಮ್ಮಲ್ಲಂಗ, ಬರಲಿಲ್ಲ ಯಾವಾಗ ಉಳ್ಕೊಂತ. ಆದರೆ ಆ ರೀತಿಯಲ್ಲ, ಅವರಲ್ಲಿ ಬರಲಿಲ್ಲ, ಇದು ಬಾಂಧವ್ಯ ಅಂತಂದರೆ. ಸೊ ಹಾಗಾಗಿ ಬರಲಿಲ್ಲ ಅನ್ನೋದು ಸ್ವಲ್ಪ ಕೋಪ ಇತ್ತು. ಇನ್ನೊಂದು ದಿನ ಸಹೇಲಿಯರೆಲ್ಲ ಸರಿ, ಇನ್ನೊಂದು ದಿನ ಸಹೇಲಿಯರು, ಸಹೇಲಿಯರಂದರೆ ಗೆಳತಿಯರು, ಇನ್ನೊಂದು ದಿನ ಎಲ್ಲ ಗೆಳತಿಯರು ಸೇರಿ ಏನು ಮಾಡೋಣ, ಹಾಲಿನ ನೀರನ್ನು ಕುಡಿಯೋದಕ್ಕೆ, ಅಂದರೆ ಸುರಕುಭವನ್ನು ಕುಡಿಯೋದಕ್ಕೆ ಬಂದೇ ಬರ್ತೀವಿ ಅನ್ನೋಂಥ ಭರವಸೆ. ಭರವಸೆ ಅಂದರೆ ಪ್ರಾಮಿಸ್ ಅನ್ನು ಮಾಡೋದು, ಮುಂದೊಂದು ದಿನ ನಾವು ಎಲ್ಲ ಗೆಳತಿಯರು ನಿಮ್ಮ ಮನೆಗೆ ಎಲ್ಲಿಗೆ ಬರ್ತೀವಿ, ಸುರಕುಂಭವನ್ನು ಕುಡಿಯೋದಕ್ಕೆ ಬಂದೇ ಬರ್ತೀವಿ ಅಂತ ಹೇಳೋದು. ಪತ್ರಿಕೆ ತಿರುಗಿದರೆ ಅದು ಮಾಡಿಗೆ ಪತ್ರಿಕೆಯನ್ನು ತಿರುಗಿದರೆ, ಪತ್ರಿಕೆಯನ್ನು ತಿರುವಾಕಿದ್ರೆ ಅಫ್ಜಲ್ಪುರ ತಾಲೂಕಿನ ದೇವನಗಾವಂ ಗ್ರಾಮದ ಮುಸ್ಲಿಮೇತರ ಯುವಕರಿಗೆ ಬರೋ ತಿಂಗಳ ಪೂರ್ತಿ ಉಪವಾಸವಿದ್ದ ವರದಿತ್ತು. ಇತ್ತೀಚಿನ ದಿನಗಳಲ್ಲಿ ಧರ್ಮದ ನಡುವೆ ಏನು ಯುದ್ಧ ಅಂತಕ್ಕಂಥದ್ದು ನಡೀತಾ ಇದೆ, ಆದರೆ ಇಲ್ಲಿ ಆ ರೀತಿ ಇಲ್ಲ. ಅಲ್ಲಿ ಅಫ್ಜಲ್ಪುರ ಅಂತಕ್ಕಂಥ ಒಂದು ತಾಲೂಕಿದೆ, ಅಲ್ಲಿ ದೇವನಗಾವಂ ಅಂತ ಗಾಮ ಅಂತಕ್ಕಂಥ ಒಂದು ಊರಿದೆ. ಆ ಊರಿನಲ್ಲಿ ಮುಸ್ಲಿಮರು ಮಾತ್ರ ರಂಜಾನ್ ತಿಂಗಳಲ್ಲಿ ಉಪವಾಸ ಇರಲಿಲ್ಲ. ಮುಸ್ಲಿಮೇತರ ಯುವಕರು ಅಂದರೆ ಮುಸ್ಲಿಂ ಅಲ್ಲದ ಇಬ್ಬರು ಯುವಕರು ತಿಂಗಳು ಪೂರ್ತಿ, ಅಂದರೆ ಈ ಆ ಒಂದು ರಂಜಾನ್ ಹಬ್ಬದ ಪೂರ್ತಿ ಉಪವಾಸ ಇದ್ದವರಂತ ವರದಿನ ಬರೆದಿದ್ರು. ಇಲ್ಲಿ ಏನು ಧರ್ಮ ಸಾಮರಸ್ಯಕ್ಕೆ ಉದಾಹರಣೆಗಳೇ, ಮುಸ್ಲಿಮೇತರ ಹಿಂದೂಗಳು ಸಹ ಏನು ಮಾಡ್ತಾರೆ, ರಂಜಾನ್ ಹಬ್ಬವನ್ನು ಆಚರಿಸ್ತಾರೆ. ಯಾಕೆ ಮುಸ್ಲಿಮರು ನಮ್ಮ ಗಣೇಶ ಹಬ್ಬವನ್ನು ಆಚರಿಸ್ತಾರೆ, ನಾವು ಮಾಡೋದ್ರಲ್ಲಿ ಏನು ತಪ್ಪಿದೆ, ಹೌದಲ್ವ? ಸೊ ಹಾಗಾಗಿ ಆ ಉಪವಾಸ ಇದ್ದಂಥ ವರದಿ ಮುಸ್ಲಿಂ ಬಾಂಧವರು ಮತ್ತು ಆ ಯುವಕರು ಸೇರಿಕೊಂಡೆ ಸಾಯಂಕಾಲ ಉಪವಾಸ ಬಿಡುತ್ತಿದ್ದರಂತೆ. ಮುಸ್ಲಿಂ ನಂಟರು ಜೊತೆಗೆ ಆ ಯುವಕರು ಎಲ್ಲರೂ ಸೇರಿಕೊಂಡೆ ರಾತ್ರಿ ಸಂದರ್ಭದಲ್ಲಿ ಉಪವಾಸವನ್ನು ಬಿಡ್ತಾ ಇದ್ರು. ಅಂದರೆ ಸೂರ್ಯ ಮುಳುಗಿದ ಮೇಲೆ ಚಂದ್ರ ಬಂದಾದ್ಮೇಲೆ ಏನು ಮಾಡ್ತಾ ಇದ್ರು, ಉಪವಾಸವನ್ನು ಬಿಡ್ತಾ ಇದ್ರು, ಊಟವನ್ನು ಮಾಡ್ತಾ ಇದ್ರು. ಆ ರೀತಿ ಇದು ಬೀದರ್ ಜಿಲ್ಲೆಯಲ್ಲಿ